ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಯಕ್ಷಿತಾ ಹ್ಯಾಪಿ ಫ್ಯಾಮಿಲಿ ಕನ್ನಡ ವ್ಲಾಗ್ಸ್. ನನ್ನ ಹೆಸರು ಯಕ್ಷಿತಾ. ಹೇಗಿದ್ದೀರಾ? ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಡೇ ಇನ್ ಮೈ ಲೈಫ್ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡಿ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ಆಫ್ಟರ್ ಎ ವೆರಿ ಲಾಂಗ್ ಟೈಮ್ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸದ್ಯಕ್ಕೆ ಈಗ ಅಡಿಗೆ ಮನೆಯಲ್ಲಿದ್ದೀನಿ. ಆ್ಯಂಡ್ ಇವತ್ತು ಬಂದು ಮೀನು ಸಾಂಬಾರು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು 12 ಗಂಟೆ ಆಯಿತು. ಸೊ ಇಷ್ಟೊತ್ತು ಕೂಡ ಅಂಗಡಿಯಲ್ಲಿದ್ದೆ, ಈಗ ಬಂದಿದ್ದಷ್ಟೇ ಜಸ್ಟು. ಆ್ಯಂಡ್ ಟಿ ವಿ ಸೌಂಡ್ ಎಲ್ಲ ಕೇಳ್ತಾ ಇದೆ, ಸಾರಿ, ಮಗಳು ಟಿ ವಿ ನೋಡ್ತಾ ಇದ್ದಾಳೆ. ಆ್ಯಂಡ್ ಇನ್ನೂ ಸಾಂಬಾರು ಆಗಬೇಕಷ್ಟೇ. ಸೊ ಈಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಎಲ್ಲ ಐಟಮ್ಸ್ಗಳು ಇಲ್ಲಿದೆ ಎಲ್ಲ ಇದೆ. ಆ್ಯಂಡ್ ಇದೆಲ್ಲ ಇನ್ನು ರುಬ್ಕೊಳ್ಬೇಕಷ್ಟೇ. ಓ ಉಗ್ಗೊಂಡು ಬರ ಮುಖ ಗಾದ ಬೋಡು ಖರೆ ಬೇಡ. ಇದ್ರೆ ಆ್ಯಂಡ್ ಇವತ್ತು ಅತ್ತೆ ಕೂಡ ಬೇರೆ ಫಂಕ್ಷನ್ಗೆ ಹೋಗಿದ್ದಾರೆ, ಹಾಗಾಗಿ ಇವತ್ತು ನಾನೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೊತ್ತಿಲ್ಲ ಟೇಸ್ಟ್ ಹೇಗೆ ಬರುತ್ತೆ ಅಂತ ನೋಡಬೇಕು. ಆ್ಯಂಡ್ ಫ್ರೆಂಡ್ಸ್, ಇದು ಅದೇ ಸೇಮ್ ಡೇ ನೈಟು ನಾವೀಗ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ತೆಗೆದಿರೋಂಥ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳಿದೆ. ಸೊ ಅದನ್ನ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಿರೋಂಥ ವಾಯ್ಸ್ ಬಂದು ಅಖಿಲ ಅವ್ರದ್ದು ಇನ್ನೊಂದು ಸರ್ನೇಮ್ ಇದೆ, ಅದನ್ನು ಕರೆಕ್ಟ್ ಪ್ರೊನೌನ್ಸ್ ಮಾಡೋದು ಬರೋದಿಲ್ಲ. ಕಲರ್ಸ್ ಕನ್ನಡದಲ್ಲೆಲ್ಲ ಹಾಡ್ತಾ ಇದ್ರಲ್ವ, ಸೊ ಅವ್ರದ್ದು ವಾಯ್ಸ್ ಅದು. ಸೊ ನಾನು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಫಂಕ್ಷನ್ಗೆ ಬರ್ತಾ ಇರೋದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ ಐಟಮ್ಸ್ಗಳೆಲ್ಲ ಅಂತೂ ತುಂಬಾ ಇತ್ತು. ಸಖತ್ ಎಂಜಾಯ್ ಮಾಡಿದ್ವಿ ನಾವು. ಫ್ರೆಂಡ್ಸ್, ನಾವಿನ್ನು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಊಟ ಎಲ್ಲ ಆಯಿತು. ಸೊ ಊಟ ಎಲ್ಲ ಮಾಡಿಕೊಂಡು ಆ್ಯಂಡ್ ಈಗ ನಾವು ಹೊರಡ್ತಾ ಇದ್ದೀವಿ ಮನೆಗೆ. ಈಗ ಆಯಿತು, ನಾವು ಮನೆಗೆ ರೀಚ್ ಆಗೋ ಆಲ್ಮೋಸ್ಟ್ ಒಂದು 11 o'clock ಆಗಿದೆ. ಇದು ಬಂದು ಹೃದಯಂದು ಹೊಸ ಸ್ಕೇಟಿಂಗ್ ಟೆಕ್ನಿಕ್ ಹೊಳ್ದು. ಸೊ ಇದೇನು ಬಾಕ್ಸ್ ಇಟ್ಬಿಟ್ಟು ಅದರಲ್ಲಿ ಸ್ಕೇಟಿಂಗ್ ಥರ ಹೋಗ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಬ್ಯಾಲೆನ್ಸಿಂಗ್ ಅಂದರೆ ತುಂಬ ಇಷ್ಟ. ಏನಾದರೂ ಬೆನ್ನ ಮೇಲೆ ನಿಲ್ಲೋದು, ಕೆಲವು ನಾನು ವೀಡಿಯೋದಲ್ಲೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಆ ಥರ ಬ್ಯಾಲೆನ್ಸಿಂಗ್ ಮಾಡೋದೆಲ್ಲ ತುಂಬ ಇಷ್ಟ ಅವಳಿಗೆ. ಸೊ ಇದು ಕೂಡ ಹೊಸ ಥರ ಸ್ಕೇಟಿಂಗ್ ಹೃದಯ ಇನೋವೇಟ್ ಮಾಡಿರೋಂಥದ್ದು.
ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ನಾವೀಗ ಅಂಗಡಿಯಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡ್ತಾ ಇದ್ದೀವಿ. ಫ್ರಿಡ್ಜ್ ನಾವು ತಿಂಗಳಿಗೆ ಒಂದ್ಸಲ ಆದರೂ ರೆಗ್ಯುಲರಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಅಂದರೆ ಫುಲ್ ಅದರೆಲ್ಲ ಎಲ್ಲ ಐಸ್ ಕಟ್ಟೆಲ್ಲ ತುಂಬ್ಕೊಂಡಿರುತ್ತೆ. ಐಸ್ ತುಂಬ ಜಾಸ್ತಿ ಇದ್ದರೆ ಜಾಸ್ತಿ ಅದು ಕೂಲ್ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇವತ್ತೆಲ್ಲ ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಈ ಫ್ರಿಡ್ಜ್ ಬಂದು ಕೂಲರ್ ಕಮ್ ಫ್ರೀಝರ್. ಒಂದು ಸೈಡ್ ಕೂಲ್ ಡ್ರಿಂಕ್ಸ್ ಎಲ್ಲ ಇಡ್ಬೋದು, ಇನ್ನೊಂದು ಕಡೆ ಫ್ರೀಝರು ಅಂದರೆ ಐಸ್ ಕ್ರೀಮ್ಸ್ ಎಲ್ಲ ಇಡ್ಬೋದು. ಸೊ ಈಗ ನಾವು ಫಸ್ಟಿಗೆ ಈಗ ಕೂಲರ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ ಇಲ್ಲಿ. ಇದು ಬಂದು ಹೋಮ್ ಮೇಡ್ ಗೀ. ಇದು ಸೊ ಈ ಥರ ನೀಟಾಗಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಇದು ನೋಡಿ ಫುಲ್ ಮೆಸ್ ಇದೆ. ಇದನ್ನು ಕೂಡ ಕ್ಲೀನ್ ಮಾಡಬೇಕು. ನೋಡಿ ಎಲ್ಲ ಇದೀಗ ನಾನು ಕ್ಲೀನ್ ಮಾಡಿ ಇಟ್ಟಿರೋಂಥದ್ದು. ಸೊ ಕ್ಲೀನಾಗಿ ಕಾಣ್ತಾ ಇದೆ. ಸೊ ಇದೆಲ್ಲ ಕ್ಲೀನ್ ಮಾಡಬೇಕಷ್ಟೇ. ಫ್ರೆಂಡ್ಸ್, 2 ದಿನ ವೀಡಿಯೋ ಕೊಲಾಜ್ ಮಾಡಿ ಇವತ್ತಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈಗ ಸಂಜೆ ಅಂದರೆ 1 ಗಂಟೆ, 8 ಗಂಟೆ 8:15 ಆಗ್ತಾ ಬಂತು. ಆ್ಯಂಡ್ ಈಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಬೇರೇನೂ ಇಲ್ಲ, ಚಾನಲ್ ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದ್ದರೆ. ಆ್ಯಂಡ್ ವಿಡಿಯೋ ಫುಲ್ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇದಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್. ಯಾನಪ್ಪನ್ ಸೇವ್ ಸೇವ್